Okay, good morning to one and all. I have completed the last class. Chapter is coordination compounds. I hope all of you are watched that videos or those and also prepare the notes. One notes I will send. That is based on crystal field splitting. And also I will send some of the questions. So you have to solve all those questions. Come to know in the physical chemistry, one more chapter known as surface chemistry. Surface chemistry. The meaning of surface chemistry is said to be some of the changes or chemical reactions that are occurring at the surface. The surface may be it is solid. Or the surface is liquid. Okay? And where these concept is used, surface chemistry concept, such concepts are mainly used in the phenomenon as catalysis. Catalysis. Better to understood taking the help of example catalysis. Suppose I will convert ammonia, that means it is a zero order reaction. Using platinum as catalyst, giving N2 plus 3 H2. Okay, so this is an example of zero order reaction. Then what happens? All the ammonia gas that is present in the platinum surface. Present in the platinum surface. That means platinum surface is active as to hold all the ammonia gas molecules and it converts ammonia to nitrogen and hydrogen. What happens here? Platinum surface is nothing but changing reactant to product. Hence, that chemical reaction is mainly based on that platinum surface. If you does not use that platinum surface, there is no reaction at all. Hence, some of the catalysis phenomenon will be surface chemistry use marketed. One more thing is corrosion. Corrosion means rusting. Okay, if you take a piece of iron for a long time exposed to air and water, then what happens? Rust is taking place. ಹೌದಲ್ಲ ಅಂದ್ರೆ ಆ ಸರ್ಫೇಸ್ ಮೇಲೆ ಏನಾಯ್ತು ಕೆಮಿಕಲ್ ರಿಯಾಕ್ಷನ್ ಆಯಿತು. ಆಮೇಲೆ ಎಲೆಕ್ಟ್ರೋಡ್ಸ್ ಅನ್ನ ತಗೊಳ್ತಿರ್ತೀವಿ. ಎಲೆಕ್ಟ್ರೋಡ್ಸ್ ಎಲೆಕ್ಟ್ರೋಲೋಸಿಸ್ನಲ್ಲಿ ನಾವಿದನ್ನ ಡಿಸ್ಕಸ್ ಮಾಡಿರ್ತೀವಿ. ಸಪೋಸ್ ಇಂಪ್ಯೂರ್ ರಾಡ್ ಆ್ಯನೋಡ್ ತೊಗೊಂಡು ಅದನ್ನ ಸೊಲ್ಯೂಷನ್ ಡಿಪ್ ಮಾಡಿ ಆಮೇಲೆ ಪ್ಯೂರ್ ಕ್ಯಾಥೋಡ್ ರಾಡ್ಸ್ ತೊಗೊಂಡಿದ್ರೆ ಆಲ್ ದ ಇಂಪ್ಯೂರ್ ದಟ್ ಈಸ್ ಡಿಸಾಲ್ವ್ಡ್ ಆ್ಯಂಡ್ ಪ್ಯೂರ್ ಮೆಟಲ್ ಆರ್ ವಾಟ್ ಎವರ್ ಇಟ್ ಮೇ ಬಿ ದಟ್ ಸಬ್ಸ್ಟೆನ್ಸ್ ಈಸ್ ಡಿಪಾಸಿಟೆಡ್ ಆನ್ ದಟ್ ಎಲೆಕ್ಟ್ರೋಡ್ ದಟ್ ಈಸ್ ಕ್ಯಾಥೋಡ್. ಅಂದ್ರೆ ಸಾಕಷ್ಟು ಕೆಮಿಕಲ್ ರಿಯಾಕ್ಷನ್ಸ್ಗಳು ಈ ಸರ್ಫೇಸ್ ಕೆಮಿಸ್ಟ್ರಿ ಮೇಲೆ ಡಿಪೆಂಡ್ ಅದಾವು. ಸೊ ಇಟ್ ಈಸ್ ನೆಸೆಸರಿ ಟು ಸ್ಟಡಿ ದಟ್ ಸರ್ಫೇಸ್ ಕೆಮಿಸ್ಟ್ರಿ. ಇಟ್ ಕಂಟೈನ್ಸ್ ಮೇನ್ಲಿ ತ್ರೀ ಪಾರ್ಟ್ಸ್. ಫಸ್ಟ್ ಒನ್ ಈಸ್ ಅಡ್ಸಾರ್ಪ್ಷನ್, ಸೆಕೆಂಡ್ ಈಸ್ ಕ್ಯಾಟಾಲಿಸಿಸ್, ಥರ್ಡ್ ಈಸ್ ಕೊಲಾಪ್ಸ್. ಸೊ in this chapter totally 6 marks, 1 marks question is fixed. Come to know first part, that is adsorption. Adsorption is nothing but, already I have discussed one example, that is catalysis. There what happens? Ammonia molecules are concentrated or accumulated. So like that you can define generally the molecular species. The molecular species accumulated or concentrated. Accumulated, or you can take another word, concentrated. On the surface. Surface of solid, actually example solids, so on the surface of solid.
rather than in the bulk. The meaning of this is, now again on surface to one, you complete surface pura adrathu ella cover maartaithi antalla ಎಲ್ಲೆಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಜಾಗ ಅವೈಲೇಬಲ್ ಆಕ್ಟಿವ್ ಪಾರ್ಟ್ ಐತಿ ಅಲ್ಲಿ ಮಾತ್ರ ಅದನ್ನು ಕಾನ್ಸಂಟ್ರೇಟ್ ಆಗ್ತದೆ. ಸೊ ದಿಸ್ ಈಸ್ ಅಡ್ಸಾರ್ಪ್ಷನ್. ಮೊಲಿಕ್ಯುಲರ್ ಸ್ಪೇಸಸ್ ಅಕೊಮೊಡೇಟೆಡ್ ಆನ್ ದ ಸರ್ಫೇಸ್ ಆಫ್ ಸಾಲಿಡ್ ರಾದರ್ ದ್ಯಾನ್ ಇನ್ ದ ಬಲ್ಕ್. ಓಕೆ, ಮೊಲಿಕ್ಯುಲರ್ ಸ್ಪೇಸಸ್ ಯಾವಿರ್ಬೋದು? ಇಟ್ ಮೇ ಬಿ ಲಿಕ್ವಿಡ್ ಆರ್ ಗ್ಯಾಸ್. ಹೌದಾ? ಇನ್ನು ಈ ಎಡ್ಸಾರ್ಪ್ಷನ್ನಲ್ಲಿ ನಾವು ಹೆಂಗೆ ಇದನ್ನ ಸಪ್ರೇಟ್ ಮಾಡ್ತೀವಿ ಅಂತಂದ್ರೆ, ದೇರ್ ಆರ್ ಟು ಮೀನಿಂಗ್ಸ್. ಒನ್ ಈಸ್ ನೋನ್ ಆಸ್ ಎಡ್ಸಾರ್ಬೇಟ್. ಈಗ ಇಲ್ಲಿ ಡೆಫಿನೇಷನ್ ಏನಾದ್ರು ತಗೊಂಡಿದ್ವಿ, ಒನ್ ಈಸ್ ಮಾಲಿಕ್ಯುಲರ್ ಸ್ಪೀಸಿಸ್, ಅನದರ್ ಇಸ್ ಸೇಡ್ ಟು ಬಿ ದಟ್ ಸಾಲಿಡ್ ಸರ್ಫೇಸ್. ಹೌದಾ? ಇದರಲ್ಲಿ ಯಾವುದು ಎಡ್ಸಾರ್ಬೇಟ್? ದಟ್ ಎಡ್ಸಾರ್ಬೇಟ್ ಈಸ್ ಮಾಲಿಕ್ಯುಲರ್ ಸ್ಪೀಸಿಸ್. ಎಡ್ಸಾರ್ಬೇಟ್ ಈಸ್ ಮಾಲಿಕ್ಯುಲರ್ ಸ್ಪೀಸಿಸ್. ಯಾವುದು ಎಡ್ಸಾರ್ಬೆಂಟ್? ಎಡ್ಸಾರ್ಬೆಂಟ್ ಈಸ್ ಸರ್ಫೇಸ್ ಆಫ್ ದ ಸಾಲಿಡ್. ಯು ಮಸ್ಟ್ ನೋ ದೀಸ್ ಟು ವರ್ಡ್ಸ್, ಸರ್ಫೇಸ್ ಆಫ್ ದ ಸಾಲಿಡ್. ಓಕೆ, ಸೊ ದ ಮಾಲಿಕ್ಯುಲರ್ ಸ್ಪೀಸಿಸ್ ಆ್ಯಕ್ಟಿಂಗ್ ಆಸ್ ಎಡ್ಸಾರ್ಬೆಂಟ್. ಈಗ ನಾವು ನೆಕ್ಸ್ಟ್ ಕಂಟಿನ್ಯೂ ಮಾಡಬೇಕಿತ್ತು ಅಂತಂದ್ರೆ, ವಿ ಡೋಂಟ್ ಟೇಕ್ ದಟ್ ಮಾಲಿಕ್ಯುಲರ್ ಸ್ಪೀಸಿಸ್, ಜಸ್ಟ್ ಐ ಯೂಸ್ ಆಸ್ ಎಡ್ಸಾರ್ಬೆಂಟ್ ಆ್ಯಂಡ್ ಎಡ್ಸಾರ್ಬೆಂಟ್. ಎಡ್ಸಾರ್ಬೆಂಟ್ ಮೀನಿಂಗ್ ಈಸ್ ಮಾಲಿಕ್ಯುಲರ್ ಸ್ಪೀಸಿಸ್, ಎಡ್ಸಾರ್ಬೆಂಟ್ ಮೀನಿಂಗ್ ಈಸ್ ಸರ್ಫೇಸ್ ಆಫ್ ದ ಸಾಲಿಡ್. ಎಸ್, ಐ ವಿಲ್ ಯೂಸ್ ಫ್ಯೂ ಆಫ್ ದ ಎಕ್ಸಾಂಪಲ್ಸ್. ದ ಎಕ್ಸಾಂಪಲ್ಸ್ ಆರ್ ಇಂಪಾರ್ಟೆಂಟ್ ಇನ್ ಒನ್ ಮಾರ್ಕ್ಸ್ ಕ್ವೆಶನ್. ಲೈಕ್ ಸಮ್ ಗ್ಯಾಸಸ್, ದೇ ಆರ್ ಸೇಫ್ ಟು ಬಿ ಆಕ್ಸಿಜನ್, ಹೈಡ್ರೋಜನ್, ಕಾರ್ಬನ್ ಡೈಆಕ್ಸೈಡ್, ಮೊನಾಕ್ಸೈಡ್, NH3 ಎಟ್ಸೆಟ್ರಾ. ಇಫ್ ಯು ಐ ಟೇಕ್ ಇನ್ ಅ ವೆಸಲ್, ದಟ್ ವೆಸಲ್ ಮಸ್ಟ್ ಬಿ ಕಂಟೈನಿಂಗ್ ಚಾರ್ಕೋಲ್. ವೆಸಲ್ ಮಸ್ಟ್ ಬಿ ಕಂಟೈನಿಂಗ್ ಚಾರ್ಕೋಲ್. ಚಾರ್ಕೋಲ್ ಈಸ್ ಫೈನ್ಲಿ ಪೌಡರ್ಡ್ ಇರಬೇಕು, ಹಾಗೆ ಕಲ್ಲು ತೊಗೊಂಡು ಅಲ್ಲಿಡಾಗಿಲ್ಲ. ಅದು ಫೈನ್ ಪೌಡರಾಗಿ ಮಾಡಿದ್ರೆ ಮಾತ್ರ ಆ್ಯಕ್ಷನ್ ಕರೆಕ್ಟಾಗಿ ಕೊಡ್ತೈತಿ. ಫೈನ್ಲಿ ಪೌಡರ್ ಚಾರ್ಕೋಲ್ ಅದನ್ನಿರ್ತಕ್ಕಂಥ ವೆಸಲ್ನಲ್ಲಿ ಏನು ನಾವು ಆ್ಯಡ್ ಮಾಡ್ತಾ ಇದ್ದೀವಿ, ವಿ ಆರ್ ಆ್ಯಡಿಂಗ್ ಸಮ್ ಆಫ್ ದ ಗ್ಯಾಸಸ್. ಇಫ್ ಎನಿ ಆಫ್ ದ ಥಿಂಗ್ ದಟ್ ಕಂಟೆನ್ಸ್ ಗ್ಯಾಸಸ್, ಡೆಫಿನೆಟ್ಲಿ ಪ್ರೆಷರ್ ಆಫ್ ದ್ಯಾಟ್ ಕಂಟೈನರ್ ಈಸ್ ಸೇಫ್ ಟು ಬಿ ಮೋರ್. ಓಕೆ, ಪ್ರೆಷರ್ ಆಫ್ ದ್ಯಾಟ್ ಕಂಟೈನರ್ ಈಸ್ ಮೋರ್. ಇಫ್ ದೋಸ್ ಗ್ಯಾಸಸ್ ಆರ್ ಆ್ಯಡೆಡ್ ಟು ದ ವೆಸಲ್ ಕಂಟೈನಿಂಗ್ ಚಾರ್ಕೋಲ್, ವಾಟ್ ಹ್ಯಾಪನ್ಸ್? ದಟ್ ಈಸ್ ಇಂಪಾರ್ಟೆಂಟ್. Gases containing vessel, that vessel is has powdered charcoal. Then what happens? That powdered charcoal, a charcoal na active centers irtam illa complete alla active centers than powdered charcoal that adsorbs the gases. Enakthi adsorbs, hoda? ಈಗ ಎಡ್ಸಾರ್ವ್ ಆಗಿತ್ತು ಅಂತಂದ್ರೆ ವಾಟ್ ಈಸ್ ದ ಪ್ರೆಷರ್ ಆಫ್ ದಿಸ್ ಟೋಟಲ್ ವೆಸಲ್? ಪ್ರೆಷರ್ ಇಸ್ ಡೆಫಿನೆಟ್ಲಿ ಡಿಕ್ರೀಸಸ್. ಓಕೆ, ಪ್ರೆಷರ್ ಈಸ್ ಡಿಕ್ರೀಸಸ್. ಸೊ ದಿಸ್ ಈಸ್ ಒನ್ ಆಫ್ ದ ಬೆಸ್ಟ್ ಫಿನಾಮಿನಲ್ ಫಾರ್ ಕಾನ್ಸೆಪ್ಟ್ ಆಫ್ ಸರ್ಫೇಸ್ ಕೆಮಿಸ್ಟ್ರಿ. ಲೈಕ್ ದಟ್ ಯು ಹ್ಯಾವ್ ಟು ಟೇಕ್ ಒನ್ ಮೋರ್ ಎಕ್ಸಾಂಪಲ್. ದ ಸೇಮ್ ವೆಸಲ್ ಇಫ್ ಯು ಟೆಸ್ಟ್ ಇನ್ ಶುಗರ್ ಇಂಡಸ್ಟ್ರಿ, ದ ಶುಗರ್ ಆಪ್ಟೆಂಡ್ ಇಸ್ ಸೇಡ್ ಟು ಬಿ ಸಮ್ ವಾಟ್ ಇನ್ ಬ್ರೌನ್ ಕಲರ್. ಇಟ್ ಈಸ್ ನಾಟ್ ಅ ಕಲರ್ಲೆಸ್ ಡೈರೆಕ್ಟ್ಲಿ. ದಟ್ ಬ್ರೌನ್ ಕಲರ್ಡ್ ಶುಗರ್ ಇಸ್ ಸೇಡ್ ಟು ಬಿ ಕಲರ್ಲೆಸ್. ಹೌ ಯು ಹ್ಯಾವ್ ಟು ಮೇಡ್ ದಿಸ್ ಕಲರ್ಲೆಸ್? ಇಟ್ ಈಸ್ ಮೇಡ್ ಅಗೇನ್ ಬೈ ದಟ್ ಶುಗರ್ ಈಸ್ ಮಿಕ್ಸ್ಡ್ ವಿತ್ ದ ಚಾರ್ಕೋಲ್. ಚಾರ್ಕೋಲ್ ಏನು ಮಾಡ್ತೈತಿ, ಎಲ್ಲ ಕಲರಿಂಗ್ ಮ್ಯಾಟರ್ನ ಅಡ್ಸಾರ್ಬ್ ಮಾಡ್ಕೊತೈತಿ. ಇನ್ ಕಲರಿಂಗ್ ಮ್ಯಾಟರ್ ಅಡ್ಸಾರ್ಬ್ ಮಾಡ್ಕೊಂಡ್ಮೇಲೆ ದ ರಿಮೈನಿಂಗ್ ಶುಗರ್ ಇಸ್ ಸೇಡ್ ಟು ಬಿ ಫ್ರೀ ಫ್ರಮ್ ದ ಕಲರ್, ಇಟ್ ಬಿಕಮ್ಸ್ ಕಲರ್ಲೆಸ್. ಹೌದಾ? ಬೆಲ್ಲ ತಯಾರು ಮಾಡಿ, ಸಕ್ಕರೆ ತಯಾರು ಮಾಡ್ತಿರ್ತೀವಲ್ಲ, ಬೆಲ್ಲದ ಕಲರ್ ಬ್ರೌನ್ ಇರ್ತೈತಿ. ಆಮೇಲೆ ಅದನ್ನು ಚೇಂಜಸ್ ಹ್ಯಾಂಗೆ ಮಾಡ್ತಾ ಇರ್ತಿರ್ತೀವಿ, ದಟ್ ಚೇಂಜಸ್ ಸೇಫ್ ಟು ಬಿ ಬೈ ಆ್ಯಡಿಂಗ್ ಚಾರ್ಕೋಲ್. ಓಕೆ, ಎಸ್. ಒನ್ ಮೋರ್ ಎಕ್ಸಾಂಪಲ್. ದೇರ್ ಇಸ್ ಸಮ್ ಆಫ್ ದ ಆರ್ಗ್ಯಾನಿಕ್ ಫ್ಲೂಸ್, ಸಾರಿ ಆರ್ಗ್ಯಾನಿಕ್ ಡೈಸ್. ಆರ್ಗ್ಯಾನಿಕ್ ಡೈ
ಆರ್ಗ್ಯಾನಿಕ್ ಕಲರ್ಸ್ ಬೆಸ್ಟ್ ಎಕ್ಸಾಂಪಲ್ ಮಿಥೈಲಿನ್ ಬ್ಲೂ ಅಂತ ತಗೋಣ. ಅಂದ್ರೆ ನ್ಯಾಚುರಲ್ ಆಗಿಲ್ಲದನ್ನ ಇದು ಆರ್ಟಿಫಿಷಿಯಲ್ ಆಗಿರ್ತಕ್ಕಂಥ ಕಲರ್ ಮಿಥೈಲಿನ್ ಬ್ಲೂ. ಹೌದಾ, ಈ ಮಿಥೈಲಿನ್ ಬ್ಲೂ ಅಂತಕ್ಕಂಥದ್ದು ನಾನೇನು ಮಾಡಿದ್ವಿ ಅಂತಂದ್ರೆ ಒಂದು ಕಂಟೈನರ್ ದಟ್ ಕಂಟೈನಿಂಗ್ ಚಾರ್ಕೋಲ್ ಆಗಿ ಅದರದಾಗ ಆ್ಯಡ್ ಮಾಡ್ತೀವಿ ಕಲರ್. ಹೌದಾ, ಸೊ ಕಲರ್ ಆಫ್ ದಟ್ ಮಿಥೈಲಿನ್ ಬ್ಲೂ ಗೋಸ್ ಆನ್ ಡಿಕ್ರೀಸಸ್. ವೈಟ್ ಡಿಕ್ರೀಸಸ್ ದಟ್ ಕಲರಿಂಗ್ ಮ್ಯಾಟರ್ ಈಸ್ ಅಬ್ಸಾರ್ಬ್ಡ್ ಆನ್ ದ ಚಾರ್ಕೋಲ್. ಸೊ ಟೋಟಲಿ ಯು ಕ್ಯಾನ್ ಸೇ ದಟ್ ದ ಕಾನ್ಸೆಪ್ಟ್ ದೇರ್ ಆರ್ ಸಮ್ ಮಾಲಿಕ್ಯುಲರ್ ಸ್ಪೀಸಸ್ ದೇ ಆರ್ ಅಕೊಮೊಡೇಟೆಡ್ ಆರ್ ಕಾನ್ಸಂಟ್ರೇಟೆಡ್ ಆಟ್ ದ ಸರ್ಫೇಸ್ ಆಫ್ ಸಾಲಿಡ್. ದಟ್ ಪ್ರೊಸೆಸ್ ಇಸ್ ನೋನ್ ಆಸ್ ಅಬ್ಸಾರ್ಬ್ಷನ್. Now, adsorption word is said to be somewhat different. We have heard that the word commonly as absorption at what you call. Don't pronounce as it is absorption. It is said to be adsorption. Next word is absorption. Absorption. Okay. ವಾಟ್ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ಅಡ್ಸಾರ್ಪ್ಷನ್ ಆ್ಯಂಡ್ ಅಬ್ಸಾರ್ಪ್ಷನ್? ಅಂದರೆ ಅಬ್ಸಾರ್ಪ್ಷನ್ ನಮಗೆ ಗೊತ್ತಿರ್ಬೇಕು, ಅಡ್ಸಾರ್ಪ್ಷನ್ ಆಲ್ರೆಡಿ ಗೊತ್ತಾಗೈತಿ. ವಾಟ್ ಈಸ್ ಅಬ್ಸಾರ್ಪ್ಷನ್? ಈಗ ಯಾವ ಮಾಲಿಕ್ಯುಲರ್ ಸ್ಪೀಸಸ್ಗಳು ಸಾಲಿಡ್ ಸರ್ಫೇಸ್ ಮೇಲೆ ಕಾನ್ಸಂಟ್ರೇಟ್ ಆಗ್ಲತ್ತಾವ ಅಂತ ಹೇಳಿವಲ್ಲ ಅದು ಕಂಪ್ಲೀಟ್ ಸಾಲಿಡ್ ಸರ್ಫೇಸನ್ನು ಏನು ಮಾಡೋದು ಕವರ್ ಮಾಡ್ಕೊಳ್ಳೋದಿಲ್ಲ. ಅವಾಗ ಏನಾಗ್ತೈತಿ, ಅದಕ್ಕೆ ನಾವು ಅಡ್ಸಾರ್ಪ್ಷನ್ ಅಂತೀವಿ. ಕಂಪ್ಲೀಟ್ ಕವರ್ ಮಾಡ್ಕೊಂಡಿಲ್ಲ ಅಡ್ಸಾರ್ಪ್ಷನ್, ಕಂಪ್ಲೀಟ್ ಕವರ್ ಮಾಡ್ಕೊಂಡಿತ್ತು ಅಬ್ಸಾರ್ಪ್ಷನ್. ದಟ್ ಮೀನ್ಸ್ the molecular spaces they are uniformly penetrated. the molecular spaces or you can say that adsorbed are uniformly distributed or penetrated distributed throughout the adsorbent or solid surface. Okay, already adsorption gotagitti. Adsorption is different from absorption. What is absorption? Molecular spaces or the adsorbent or the substance you can take are uniformly distributed throughout the adsorbent or solid surface. So for this I will take best example. That example is take a chalk. That chalk is dipped in methylene blue or any of the coloring matter or ink you can say. Adara dip madare enagutte antandre there is some portion there what happens that chalk is becomes ಕಲರ್. ಆ ಕಲರ್ ಮತ್ತಿನ ಮ್ಯಾಲ ಹೋದಂಗೆ ಏನಾಗ್ತೈತಿ, ಕಲರ್ ಸ್ವಲ್ಪ ಕಡಿಮೆ ಹಾಕೋತ್ ಹೋಗ್ತೈತಿ. ಎಡ್ದ ಬಾಟಮ್ ಏನಾಗ್ತೈತಿ, ಕಲರ್ ಏನಾಗ್ತೈತಿ, ಜಾಸ್ತಿ ಕಾಣಿಸ್ತಿರ್ತೈತಿ. ಇದು ಫಿನಾಮಿನನ್ ನಮಗೆ ಅಡ್ಸಾರ್ಪ್ಷನ್ ಅಂತ ಕರಿತೀವಿ. ದಟ್ ಈಸ್ ನಥಿಂಗ್ ಬಟ್ ಅಡ್ಸಾರ್ಪ್ಷನ್. ಓಕೆ, ಇನ್ನು ಯಾವುದು ಈ ಕಲರಿಂಗ್ ಮ್ಯಾಟ್ನಾಗ ಇರ್ತಕ್ಕಂಥ ಸಾಲ್ವೆಂಟ್ ಐತಲ್ಲ, ಕಲರಿಂಗ್ ಮ್ಯಾಟ್ನಾಗಿನ ಸಾಲ್ವೆಂಟ್ ಇದೇನೈತಿ, ಇಲ್ಲಿ ಟೋಟಲ್ ಕಲರ್ ತಗೊಂಡಿದ್ವಿ. ಹೌದಾ, ಕಲರಿಂಗ್ ಮ್ಯಾಟರ್ದಾಗಿಂದ ಸಾಲ್ವೆಂಟ ಚಾಕ್ ಪೀಸನ್ನು ಡ್ರೆಪ್ ಮಾಡಿ ನೋಡಿದ್ರೆ ಏನಾಗ್ತೈತಿ ಅಂತಂದ್ರೆ ಆ ಸಾಲ್ವೆಂಟ್ ಮಾಲಿಕ್ಯುಲರ್ ಚಾಕ್ ಪೀಸ್ ತುಂಬ ಎಲ್ಲ ಗಟ್ಟಾಗಿರ್ತೈತಿ. ಅದರರ್ಥ ಸಾಲ್ವೆಂಟ್ ಈಸ್ ಪೆನೆಟ್ರೇಟಿಂಗ್ ಥ್ರೂ ಔಟ್ ದ ಸಾಲಿಡ್ ಸರ್ಫೇಸ್, ವೇರ್ ಆಸ್ ದಟ್ ಕಲರಿಂಗ್ ಮ್ಯಾಟರ್ ಈಸ್ ಅಬ್ಸಾರ್ಬ್ಡ್ ಓನ್ಲಿ ಎಟ್ ದ ಬಲ್ಕ್. ಅಂದರೆ ಅದರದ್ದೆಲ್ಲ ಸರ್ಫೇಸ್ ಬೇಕಾಗಿರ್ತೈತಲ್ಲ ಅಲ್ಲಿ ಮಾತ್ರ ಅದನ್ನು ಆಕ್ಟಿವ್ ಪ್ಲೇಸಸ್ನಲ್ಲಿ ಅಬ್ಸಾರ್ಬ್ ಆಗ್ತೈತಿ. ಇನ್ನು ಅದರ್ ಕಂಪ್ಲೀಟ್ ಚಾಕ್ ಪೀಸ್ ಎಲ್ಲ ಕಲರ್ ಆಗಂಗಿಲ್ಲ, ಬಟ್ ಕಂಪ್ಲೀಟ್ ಚಾಕ್ ಪೀಸ್ ತನ ವಾಟರ್ ಮಾಲಿಕ್ಯುಲ್ಸ್ಗಳು ಏನಾಗಿರ್ತಾವ ಅಂತಂದ್ರೆ ಪೆನೆಟ್ರೇಟ್ ಆಗಿರ್ತಾವೆ. ಸೊ ದ ಎಂಟ್ರಿ ಆಫ್ ದಟ್ ವಾಟರ್ ಮಾಲಿಕ್ಯುಲ್ಸ್ ಆರ್ ಎನಿ ಆಫ್ ದ ಸಾಲ್ವೆಂಟ್ ದಟ್ ಈಸ್ ಯೂನಿಫಾರ್ಮ್ಲಿ ಡಿಸ್ಟ್ರಿಬ್ಯೂಟೆಡ್ ಫಾರ್ ದ ಸಾಲಿಡ್ ಸರ್ಫೇಸ್ ದಟ್ ಆಕ್ಟ್ ಆಸ್ ಅಬ್ಸಾರ್ಪ್ಷನ್. ದ ಕಲರಿಂಗ್ ಮ್ಯಾಟರ್ ಎಟ್ ದ ಚಾಕ್ ಇಟ್ ಈಸ್ ನಾಟ್ ಥ್ರೋ ಔಟ್, ಇಟ್ ಈಸ್ ಸೇಫ್ ಟು ಬಿ ಎಟ್ ದ ಸರ್ಫೇಸ್ ಆಫ್ ದಟ್ ಚಾಕ್, ದಟ್ ಇಂಡಿಕೇಟ್ಸ್ ಅಬ್ಸಾರ್ಪ್ಷನ್. ಓಕೆ, ಸೊ ದಿಸ್ ಈಸ್ ದ ಬೆಸ್ಟ್ ಡಿಫ್ರೆನ್ಸ್ ಬಿಟ್ವೀನ್ ಅಡ್ಸಾರ್ಪ್ಷನ್ ಆ್ಯಂಡ್ ಅಬ್ಸಾರ್ಪ್ಷನ್. ಈ ಥರ ನಾವು ಈ ಎಕ್ಸಾಂಪಲ್ನಲ್ಲಿ ತಗೋಬೋದು. ಒಂದು ಚಾಕ್ ತೊಗೊಂಡು ಕಲರ್ ಇರ್ತಕ್ಕಂಥ ಒಂದು ಸೊಲ್ಯೂಷನಲ್ಲಿ ಡಿಪ್ ಮಾಡಿದರೆ ಕಲರ್ ಆ ಚಾಕ್ದ ಬೇಸಿಗೆ ಮಾತ್ರ ಹತ್ತಿರ್ತೈತಿ, ಆದರೆ ಸಾಲ್ವೆಂಟ್ ಮಾಲಿಕ್ಯುಲ್ಸ್ಗಳು ಆ ಚಾಕ್
ತುಂಬಾ ಲರ್ನ್ ಆಗಿರ್ತೈತೆ ಅಂತಂದ್ರೆ ಪೆನೆಟ್ರೇಟ್ ಆಗ್ತದೆ. ಅದು ಯಾವಾಗ ಗೊತ್ತಾಗತ್ತಿ, ಇಫ್ ಯು ಬ್ರೆಕ್ ದಟ್ ಚಾಕ್ ಯು ಆರ್ ಕ್ಲಿಯರ್ ದಟ್ ಅಬ್ಸಾರ್ಪ್ಷನ್ ಇಸ್ ಟೇಕಿಂಗ್ ಪ್ಲೇಸ್. ಓಕೆ, ಸೊ ಕಮ್ ಟು ನೋ ದೇರ್ ಇಸ್ ಒನ್ ಕಾನ್ಸೆಪ್ಟ್. ದಟ್ ಕಾನ್ಸೆಪ್ಟ್ ಇಸ್ ನೋನ್ ಆಸ್ ಮೆಕ್ಯಾನಿಸಮ್. ಆ್ಯಕ್ಚುಲಿ ಈ ಮೆಕ್ಯಾನಿಸಮನ್ನು ನಾವು ನೆಕ್ಸ್ಟ್ ಕ್ಯಾಟಲಸಿಸ್ ತಗೋತೀವಲ್ಲ ಅದರ ಡಿಸ್ಕಸ್ ಮಾಡ್ತೀವಿ. ಈ ಒಂದು ಐ ವಿಲ್ ಜಸ್ಟ್ ಎಕ್ಸ್ಪ್ಲೈನ್ ದಟ್ ಮೆಕ್ಯಾನಿಸಮ್ ಆಫ್ ಕ್ಯಾಟಲಸಿಸ್. ಅಲ್ಲಿ ಹೆಟ್ರೋಜೀನಿಯಸ್ ಕ್ಯಾಟಲಸಿಸ್ ತಗೊಂಡು ಇನ್ ಡಿಟೇಲ್ ಆಗಿ ತಗೊಳ್ಳೋಣ. ಮೆಕ್ಯಾನಿಸಮ್ ಆಫ್ ಕ್ಯಾಟಲಸಿಸ್ ಐ ವಿಲ್ ಟೇಕ್. ದಿಸ್ ಈಸ್ ಅ ಸಾಲಿಡ್ ಸರ್ಫೇಸ್. ದಿಸ್ ಸಾಲಿಡ್ ಸರ್ಫೇಸ್ ಈಸ್ ಕಂಟೈನಿಂಗ್ ಸಮ್ ಆಫ್ ದ ಆಕ್ಟಿವ್ ಪೋರ್ಷನ್ಸ್. ಆಕ್ಟಿವ್ ಪೋರ್ಷನ್ಸ್ ಆದ್ರೆ ಈ ಆಕ್ಟಿವ್ ಪೋರ್ಷನ್ಸ್ ಏನದಾವಲ್ಲ, ಈ ಸಾಲಿಡ್ ಸರ್ಫೇಸ್ ಮ್ಯಾಲೆ ಇರ್ತಕ್ಕಂಥ ಫೋರ್ಸಸ್ಗಳು ಅಂದ್ರೆ ಒಂದಕ್ಕೊಂದು ಮಾಲಿಕ್ಯೂಲ್ಸ್ನಲ್ಲಿ ಇರ್ತಕ್ಕಂಥ ಫೋರ್ಸಸ್ಗಳು ಇವೇನದ ಮ್ಯಾಲೆ ಏನದ ಬ್ಯಾಲೆನ್ಸ್ ಅದ. ಟಾಪ್ ಆಫ್ ದ ಸರ್ಫೇಸ್ ದ ಫೋರ್ಸಸ್ ಅಟ್ರಾಕ್ಟಿವ್ ಫೋರ್ಸಸ್ ಆರ್ ಸೇಡ್ ಟು ಬಿ ಬ್ಯಾಲೆನ್ಸ್ಡ್. ಅದೇ ಸಾಲಿಡ್ ಸರ್ಫೇಸ್ನಾಗ ನಾವು ಇನ್ಸೈಡ್ ಹೋದಾಗ ಆ ಫೋರ್ಸಸ್ಗಳೇನದಾವ ಅಂತಂದ್ರೆ ಅನ್ಬ್ಯಾಲೆನ್ಸ್ಡ್ ಅದ. ದ ಫೋರ್ಸಸ್ ಆರ್ ಸೇಡ್ ಟು ಬಿ ಅನ್ಬ್ಯಾಲೆನ್ಸ್ಡ್. ಹೌದಾ? ಸೊ ಹೀಗಿದ್ದಾಗ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಡೆಫಿನೆಟ್ಲಿ ಅಬ್ಸಾರ್ಪ್ಷನ್ ಫಿನಾಮಿನನ್ ಈಸ್ ಚೇಂಜಸ್. ಅದಕ್ಕೆ ನಾವು ಯಾವುದೋ ಒಂದು ಸಬ್ಸ್ಟೆನ್ಸ್ ಇದ್ರ ಮ್ಯಾಲೆ ತಗೊಂಡು ಇಲ್ಲಿ ಹಾಕ್ಲತ್ತಿದ್ವಿ ಅಂತಂತಂದ್ರೆ ಇಲ್ಲೇನು ಬರ್ತೈತಿ, ಇಟ್ ಈಸ್ ಸೇಫ್ ಟು ಬಿ ಅಬ್ಸಾರ್ಬಿಂಗ್ ಬಿಕಾಸ್ ಬ್ಯಾಲೆನ್ಸ್ಡ್ ಫೋರ್ಸಸ್. ಹೌದಾ? ಅದನ್ನು ಬಿಟ್ಟು ನೆಕ್ಸ್ಟ್ ಹೋದಂಗೆಲ್ಲ ಏನಾಗ್ತೈತಿ, ದ ಫೋರ್ಸಸ್ ಅನ್ನೋ ಚೇಂಜಸ್ ಆಗ್ತಾವಲ್ಲ ಅದಕ್ಕೆ ಈ ಚೇಂಜಸ್ ಅಂದ್ರೆ ಏನಾಗ್ತೈತಿ. ಈಗ ಸಪೋಸ್ ಆಕ್ಸಿಜನ್ ಮಾಲಿಕ್ಯೂಲ್ ಮೇಲೆ ಏನಾಗ್ಲತ್ತೈತಿ, ಅಬ್ಸಾರ್ಬ್ ಆಗ್ಲತ್ತೈತಿ. ಡ್ಯೂರಿಂಗ್ ದಟ್ ಅಬ್ಸಾರ್ಪ್ಷನ್ ಸಮ್ ಆಫ್ ದ ಹೀಟ್ ಈಸ್ ಲಿಬರೇಟೆಡ್. ಡ್ಯೂರಿಂಗ್ ದಟ್ ಅಬ್ಸಾರ್ಪ್ಷನ್ ಸಮ್ ಆಫ್ ದ ಹೀಟ್ ಈಸ್ ಲಿಬರೇಟೆಡ್. ದಟ್ ಮೀನ್ಸ್ ದಟ್ ಅಬ್ಸಾರ್ಪ್ಷನ್ ಫಿನಾಮಿನನ್ ಈಸ್ ಕನ್ಕ್ಲೂಡೆಡ್ ಆಸ್ ಎಕ್ಸೋಥರ್ಮಿಕ್. ಹೀಟ್ ಲಿಬರೇಟೆಡ್ ಮೀನ್ಸ್ ಡೆಲ್ಟಾ ಎಚ್ ಇಸ್ ನೆಗೆಟಿವ್, ದೇರ್ ಫೋರ್ ಇಟ್ ಇಸ್ ಸೇಫ್ ಟು ಬಿ ಎಕ್ಸೋಥರ್ಮಿಕ್. ಹೌದಾ? ಅದಕ್ಕೆ ಇಲ್ಲೇನಾಗ್ಲತ್ತೈತಿ, ಇಲ್ಲಿರ್ತಕ್ಕಂಥ ಎನರ್ಜಿ ಕಡಿಮೆ ಆಯಿತು. ಹೌದಲ್ಲ? ಅದರದ್ದು ಇಂಟರ್ಮೋಲಿಕ್ಯುಲರ್ ಫೋರ್ಸಸ್ಗಳು ಬ್ಯಾಲೆನ್ಸ್ ಇಲ್ಲ. ಬ್ಯಾಲೆನ್ಸ್ ಇಲ್ಲ ಅಂತಂದ್ರೆ ಎನರ್ಜಿ ಚೇಂಜ್ ಐತಿ. ಎನರ್ಜಿ ಚೇಂಜ್ ಐತಿ ಅಂತಂದ್ರೆ ಅಬ್ಸಾರ್ಪ್ಷನ್ ಆಯಿತು ಅಂದ್ರೆ ಏನಾಗ್ಲತ್ತೈತಿ, ದ ಎನರ್ಜಿ ಸೇಫ್ ಟು ಬಿ ಡಿಕ್ರೀಸಸ್. ಎನರ್ಜಿ ಡಿಕ್ರೀಸಸ್ ಇಂಡಿಕೇಟ್ಸ್ ಡೆಲ್ಟಾ ಎಚ್ ಇಸ್ ನೆಗೆಟಿವ್, ದಟ್ ಮೀನ್ಸ್ ಎಕ್ಸೋಥರ್ಮಿಕ್ ರಿಯಾಕ್ಷನ್. ಹೌದಾ? ಇನ್ನು ಈ ಗ್ಯಾಸ್ ಇದ್ದಿದ್ದು ಬಿಫೋರ್ ದಟ್ ಅಬ್ಸಾರ್ಪ್ಷನ್ ಆಗೋಕ್ಕಿಂತ ಮುಂಚೆ ಭಾಳಷ್ಟು ಫ್ರೀ ಐತಿ, ರ್ಯಾಂಡಮ್. ಹೌದಲ್ಲ? ಅಲ್ಲಿ ಯಾವುದೇ ಒಂದು ಅದಕ್ಕೆ ಫೋರ್ಸ್ ಇಲ್ಲ, ಹಿಂಗೆ ಇರಬೇಕು ಇಷ್ಟೇ ಇರಬೇಕು ಅಂತ. ಅವಾಗ ಇಂಥ ಕೇಸಸ್ನಲ್ಲಿ ಏನೈತಿ, ಬಿಫೋರ್ ಅಬ್ಸಾರ್ಪ್ಷನ್ ಡೆಲ್ಟಾ ಎಸ್ ಇಸ್ ಸೇಫ್ ಟು ಬಿ ಪಾಸಿಟಿವ್. ಓಕೆ, ಆಫ್ಟರ್ ಅಬ್ಸಾರ್ಪ್ಷನ್ ದೇರ್ ವಾಟ್ ಹ್ಯಾಪನ್ಸ್, ಡೆಲ್ಟಾ ಎಸ್ ಇಸ್ ಸೇಫ್ ಟು ಬಿ ನೆಗೆಟಿವ್ ಬಿಕಾಸ್ ರ್ಯಾಂಡಮ್ನೆಸ್ ಗೋಸ್ ಆನ್ ಡಿಕ್ರೀಸಸ್. ಹೌದಲ್ಲ? ರ್ಯಾಂಡಮ್ನೆಸ್ ಡಿಕ್ರೀಸಸ್, ಎಂಥಾಲ್ಪಿ ಡೆಲ್ಟಾ ಎಚ್ ಆಲ್ಸೋ ಎಕ್ಸೋಥರ್ಮಿಕ್, ದಟ್ ಮೀನ್ಸ್ ಡಿಕ್ರೀಸಸ್ ಆಟೋಮೆಟಿಕಲಿ. ವಾಟ್ ಹ್ಯಾಪನ್ಸ್ ದೇರ್, ಡೆಲ್ಟಾ ಜಿ ಇಸ್ ಸೇಫ್ ಟು ಬಿ ನೆಗೆಟಿವ್. ದಿಸ್ ಇಸ್ ಅವ ಅಕಾರ್ಡಿಂಗ್ ಟು ದ ಈಕ್ವೇಶನ್ ಥರ್ಮೋಡೈನಮಿಕ್, ದಟ್ ಈಸ್ ಡೆಲ್ಟಾ ಜಿ ಇಸ್ ಈಕ್ವಲ್ಸ್ ಟು ಡೆಲ್ಟಾ ಎಚ್ ಮೈನಸ್ ಟಿ ಡೆಲ್ಟಾ ಎಸ್. ಹೌದಾ? ಈಗ ಈ ಪೋರ್ಷನ್ ಕಂಪ್ಲೀಟ್ ಆಗಿ ಏನಾಗ್ತೈತಿ, ದಿಸ್ ಪೋರ್ಷನ್ ಇಸ್ ಸೇಫ್ ಟು ಬಿ, ಯು ಕ್ಯಾನ್ ಸೇ ದಟ್ ಪಾಸಿಟಿವ್. ಈ ಪೋರ್ಷನ್ ಪಾಸಿಟಿವ್ ಆಯ್ತು, ಇದು ನೆಗೆಟಿವ್ ಇರ್ತೈತಿ. ಡೆಲ್ಟಾ ಜಿ ಇಸ್ ನೆಗೆಟಿವ್. ಹ್ಯಾನ್ಸ್ ಯು ಕ್ಯಾನ್ ಕನ್ಕ್ಲೂಡ್ ಫ್ರಮ್ ದಿಸ್ ಅಬ್ಸಾರ್ಪ್ಷನ್ ಫಿನಾಮಿನನ್ ಈಸ್ ಅ ಸ್ಪಾಂಟೇನಿಯಸ್ ಪ್ರೋಸೆಸ್. Okay, so once again I will take the surface, their adsorption is taking place. During that some of the heat is liberated, indicates decrease in energy, that means delta H value is negative, indicates exothermic. Before the adsorption, oxygen molecules are free. Okay, oxygen molecules or any of the gas molecules, they are randomly mode. And what happens after adsorption, there is randomness decreases automatically, delta S is said to be negative. When delta S is said to be negative, very important, now first time discuss madivi, temperature is low. Hodalo temperature kadime madadanga adaru freeness enagutati kadime aagutadi. Temperature hechige madativi kasartive antandra freeness enagutati hechige aagutadi. Hence temperature is low, delta S is negative, automatically there what happens, this total
term minus T delta S becomes positive, delta Z is negative, hence the process is spontaneous process. Okay, in the next term, suppose delta H is less negative, delta S is less negative, ಅಂತಂದ್ರೆ ಅವಾಗ ಏನಾಗ್ತೈತಿ, ಡೆಲ್ಟಾ ಜಿ ಈಸ್ ಈ ಟು ಬಿ ಕಮ್ ಟು ನೋ ದಟ್ ಈಸ್ ನೆಕ್ಸ್ಟ್ ಲೆಸ್ ನೆಗೆಟಿವ್ ಐತಿ, ಅದು ಪಾಸಿಟಿವ್ ಅಥವಾ ನಿಯರ್ ಟು ಪಾಸಿಟಿವ್, ಇಟ್ ಈಸ್ ಈ ಟು ಬಿ ಅಟ್ ಈಕ್ವಿಲಿಬ್ರಿಯಂ. ಆ ರಿಯಾಕ್ಷನ್ ಏನು ಮಾಡ್ತೈತಿ, ಈಕ್ವಿಲಿಬ್ರಿಯಂ ಅಂತ ಹೇಳ್ತೀವಿ. ಥೆರ್ಫೋರ್ ಡೆಲ್ಟಾ ಜಿ ಈಸ್ ಈಕ್ವಲ್ಸ್ ಟು ಝೀರೋ. ಸೊ ದಿಸ್ ಈಸ್ ದ ಕಾನ್ಸೆಪ್ಟ್ ಆಫ್ ದ ಮೇನ್ ಅಡ್ಸಾರ್ಪ್ಷನ್. ಅದಕ್ಕೆ ಭಾಳಷ್ಟು ಸಿಂಪಲ್ ಆಗಿರ್ತಕ್ಕಂಥದ್ದು, ಬಟ್ ಇದರಾಗಿಂದು ಒಂದು ಮಂತ್ಸ್ನಲ್ಲಿ ಎಲ್ಲೋ ಒಂದು ಕ್ವಶನ್ಸ್ಗಳನ್ನು ಅರೈಸ್ ಮಾಡ್ಬೋದು. ಬಟ್ ಕಮ್ ಟು ನೋ ದಟ್ ದೇರ್ ಆರ್ ಟೂ ಇಂಪಾರ್ಟೆಂಟ್ ಅಡ್ಸಾರ್ಪ್ಷನ್ ಫಿನಾಮಿನನ್. ಒನ್ ಈಸ್ ಫಿಸಿಕಲ್ ಅಡ್ಸಾರ್ಪ್ಷನ್, ಅನದರ್ ಈಸ್ ಕೆಮಿಕಲ್ ಅಡ್ಸಾರ್ಪ್ಷನ್. ವಾಟ್ ಆರ್ ದೇರ್ ಕ್ಯಾರೆಕ್ಟರಿಸ್ಟಿಕ್ ಪ್ರಾಪರ್ಟೀಸ್ ಆ್ಯಂಡ್ ಡಿಫರೆನ್ಸಸ್ ವಿಲ್ ಕಂಟಿನ್ಯೂ ನೆಕ್ಸ್ಟ್.